ವೀಕ್ಷಕರೇ ನಮಸ್ಕಾರ. ಆಹಾ ಎಂಥ ರುಚಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸುಸ್ವಾಗತ. ವೀಕ್ಷಕರೇ, ಇಂದಿನ ಆಧುನಿಕ ಅಡುಗೆ ಮನೆಗಳಲ್ಲಿ ಈ ಮೈಕ್ರೋವೇವ್ ಅವನ್ ಅನ್ನುವ ಸಾಧನ ಸರ್ವೇ ಸಾಮಾನ್ಯವಾಗಿ ಎಲ್ಲ ಕಡೆ ಕಾಣಸಿಗುತ್ತದೆ. ಆದರೆ ವಿಪರ್ಯಾಸ ಅಂದರೆ ಅನೇಕ ಮನೆಗಳಲ್ಲಿ ಇದನ್ನು ಬರೀ ಬಿಸಿ ಮಾಡೋ ಯಂತ್ರವಾಗಿ ಬಳಸ್ತಾರೆ. ಇವತ್ತಿನ ನಮ್ಮ ಅತಿಥಿ ಇಂದಿರಾ ಮುರಳಿಯವರು ಹೇಳ್ತಾರೆ, ಈ ಸಾಧನವನ್ನು ಸೂಪ್ನಿಂದ ಹಿಡಿದು ಸಿಹಿಯ ಮಾಡುವವರೆಗೆ ಹೆಚ್ಚು ಗೋಜಿಲ್ಲದೆ ಕಡಿಮೆ ಸಮಯದಲ್ಲಿ ತರಾವರಿ ಖಾದ್ಯಗಳನ್ನು ನಾವು ತಯಾರಿಸಬಹುದು ಅಂತ. ಬನ್ನಿ ಹಾಗಾದರೆ ಅವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಹಾಗೆ ಮೈಕ್ರೋವೇವ್ ಬಗ್ಗೆ, ಅವರು ಮಾಡುವಂತಹ ಅಡುಗೆಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಇಂದಿರಾ ಅವರೇ. ನಮಸ್ಕಾರ. ನಮ್ಮ ಆಹಾ ಎಂಥ ರುಚಿ ಅಡುಗೆ ಮನೆಗೆ ನಿಮಗೆ ಪ್ರೀತಿಯ ಸ್ವಾಗತ. ಥ್ಯಾಂಕ್ ಯು. ಸೊ ನೀವು ಏನೇನೋ ತಯಾರಿ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ, ನೋಡೋಕ್ಕಂತರೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಏನು ಮಾಡಿ ತೋರಿಸ್ತಿದ್ದೀರಾ ನಮ್ಮ ವೀಕ್ಷಕರಿಗೋಸ್ಕರ? ಇವತ್ತು ಕಲಾಕಂಡ್ ಅಂತ. ಕಲಾಕಂದ್ ಚಿಕ್ಕ ಮಕ್ಕಳಿಂದ ವಯಸ್ಸಾದವ್ರ ತನಕ ಮಾಡ್ಕೋಬಹುದು ಇದನ್ನ ಈಸಿಯಾಗಿ. 10 ಮಿನಿಟ್ಸಲ್ಲಿ ಮುಗಿಸ್ಕೋಬಹುದು. 10 ನಿಮಿಷದಲ್ಲಿ ಮಾಡ್ಬೋದಾ? 10 ನಿಮಿಷದಲ್ಲಿ. ಸೂಪರ್ ಆಯ್ತಲ್ಲ ಹಾಗಿದ್ರೆ. ಸೊ ನಮ್ಮ ವೀಕ್ಷಕರು ಕಾಯ್ತಾ ಇದ್ದಾರೆ, ನಾನು ಕಾಯ್ತಾ ಇದ್ದೀನಿ ರುಚಿ ನೋಡೋದಕ್ಕೆ. ಏನೇನು ಸಾಮಗ್ರಿಗಳನ್ನ ತಗೊಂಡಿದ್ದೀರಾ ಒಂದ್ಸಲ ಹೇಳ್ಬಿಡಿ. ಬೇಕಾಗಿರೋದು ಕಂಡೆನ್ಸ್ ಮಿಲ್ಕು 400 ಗ್ರಾಮ್ಸು, 2 ಟೇಬಲ್ ಸ್ಪೂನ್ ಕರ್ಡು, ಅದನ್ನು ಗಟ್ಟಿ ಮೊಸರು, ಮತ್ತು ಡ್ರೈ ಫ್ರೂಟ್ಸ್ ಬೇಕು. ಅದು ನಿಮ್ಮ ಇಷ್ಟಕ್ಕೆ ಯಾವ್ದಾದ್ರು ಬೇಕಾದ್ರೂ ಹಾಕೋಬೋದು. ಆಮೇಲೆ 6 ಟೇಬಲ್ ಸ್ಪೂನು ಮಿಲ್ಕ್ ಪೌಡರು, 2 ಟೇಬಲ್ ಸ್ಪೂನ್ ಬಟರ್ ಅಥವಾ 2 ಟೇಬಲ್ ಸ್ಪೂನ್ ಗೀ ಬೇಕಾದ್ರೂ ತೊಗೋಬೋದು. ನಿಮಗೆ ಏಲಕ್ಕಿ ತೊಗೊಂಡಿದ್ದೀನಿ ನಾನು ಇವತ್ತು, ಮತ್ತು ಸ್ವಲ್ಪ ಕೇಸರು. ಸೊ ಎಲ್ಲ ಸಾಮಗ್ರಿಗಳಂತೂ ಸಿದ್ಧವಾಗಿದೆ. ಸೊ ಮೊದಲಿಗೆ ಏನು ಮಾಡೋದು? ಮೊದಲಿಗೆ ಇದನ್ನೆಲ್ಲ ಐಟಮ್ ತೊಗೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡೋದು. ಬೌಲ್ ಕೊಡ್ಲಾ ಹಾಗಿದ್ರೆ ನಿಮಗೆ? ಯಾ. ಮೊದಲಿಗೆ ಏನು ಕೊಡಲಿ ನಿಮಗೆ? ಮೊದಲಿಗೆ ನನಗೆ ಕಂಡೆನ್ಸ್ ಮಿಲ್ಕ್ ಕೊಡಿ. ಕಂಡೆನ್ಸ್ ಮಿಲ್ಕ್. ಸೊ ಗಟ್ಟಿಯಾದ ಒಂಥರ ಘನೀಕರಿಸಿದ ಹಾಲು ಇದು ಅಲ್ವಾ? ಹೌದು. ಇದರಲ್ಲೇ ಬೇಕಾದ ಶುಗರ್ ಇರುತ್ತೆ, ಅದರಿಂದ ನಾವು ಶುಗರ್ ಆ್ಯಡ್ ಮಾಡ್ತಿಲ್ಲ ಇದರಲ್ಲಿ. ಓ, ಸೊ ಇದು ನಮಗೆ ರೆಡಿಮೇಡ್ ಆಗಿ ಸಿಗತ್ತೆ ಅಲ್ವಾ? ರೆಡಿಮೇಡ್ ಕರ್ಡು. ಸೊ ಗಟ್ಟಿಯಾದ ಮೊಸರು ಬೀಟ್ ಮಾಡ್ಕೊಂಡಿದ್ದೀರಾ? ಇಲ್ಲ. ಸೊ 2 ಟೇಬಲ್ ಸ್ಪೂನ್ ಇದನ್ನ ಹಾಕೊಂಡಿದ್ದೀನಿ. ಕರೆಕ್ಟ್ ಮೆಜರ್ಮೆಂಟ್ ಇರಲಿ. ಸೊ ನೀವು ಅಳತೆ ಚಮಚನೇ ತಗೊಂಡಿದ್ದೀರಲ್ಲ? ಮೆಜರಿಂಗ್ ಸ್ಪೂನೇ ತಗೊಂಡಿದ್ದೀರಾ? ಸೊ ಅವನ್ನಲ್ಲಿ ಏನಾದರೂ ಮಾಡಬೇಕು ಅಂದರೆ ಮೆಜರ್ಮೆಂಟ್ಸ್ ಎಲ್ಲ ತುಂಬ ಮುಖ್ಯ ಅನ್ಸುತ್ತೆ. ಹೌದು, ಕರೆಕ್ಟ್. ನೆಕ್ಸ್ಟ್ 6 ಟೇಬಲ್ ಸ್ಪೂನ್ ನನಗೆ ಮಿಲ್ಕ್ ಪೌಡರ್. ಹಾಲಿನ ಪುಡಿ. ಸೊ ಅದೇ ಚಮಚದಿಂದ ತಗೊಳ್ತಾ ಇದ್ದೀರಾ ನೀವೆಲ್ಲನೂ? ಇದರಿಂದ ನಾವು ಶುಗರ್ ಹಾಕ್ತಿಲ್ಲ, ಯಾಕಂದ್ರೆ ಮಿಲ್ಕ್ ಪೌಡರಲ್ಲೂ ಶುಗರ್ ಇದೆ. ಮಿಲ್ಕ್ ಪೌಡರ್ ಇದರಲ್ಲೂ ಕಂಡೆನ್ಸ್ ಮಿಲ್ಕಲ್ಲೂ ಸಕ್ಕರೆ ಇದೆ. ಮತ್ತೆ 2 ಟೇಬಲ್ ಸ್ಪೂನು ಬೆಣ್ಣೆ. ರೈಟ್. ಇದನ್ನ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಎಲ್ಲ ಒಟ್ಟಿಗೆ ಮಿಕ್ಸ್ ಆಗಿರಬೇಕು. ಮಿಕ್ಸ್ ಮಾಡಿ ಒಂದು 20-25 ಮಿನಿಟ್ಸ್ ಇಟ್ಟರೆ ಅದು ಪೂರ ಈ ಕರ್ಡೆಲ್ಲ ಕಂಡೆನ್ಸ್ ಮಿಲ್ಕ್ ಮಿಕ್ಸ್ ಆಗಿ ಆ ಕರ್ಡಲ್ಲಿ ಆಗುತ್ತೆ. ಮೀನ್ಸ್ ಒಡೆಯುತ್ತೆ, ಪನ್ನೀರ್ ಥರ ಆಗುತ್ತೆ. ಸೊ ನಿಮಗೆ ಇದನ್ನು ಬೇಕಿದ್ರೆ ಪನ್ನೀರ್ ಬರ್ಫಿ ಅಂತಲೂ ಹೇಳ್ಬೋದು, ಬಟ್ ನಾನು ಕಲಾಕಂಡ್ ಅಂತ ಹೆಸರಿಟ್ಟಿದ್ದೀನಿ. ಕಲಾಕಂದ್ ಮಾಡುವಾಗಲೂ ಪನ್ನೀರ್ ಯೂಸ್ ಮಾಡ್ತಾರೆ ಅನ್ಸುತ್ತಲ್ವಾ ಕೆಲವು ಸಲ? ಇಲ್ಲ ಅಥವಾ ಹಾಲನ್ನು ಹೊಡೆದು ಅದೆಲ್ಲ ಲಾಂಗ್ ಪ್ರೋಸೆಸ್ ಅಲ್ವಾ? ಇದು ಈಸಿಯಾಗಿ ಇದನ್ನ ಮಾಡ್ಬೋದು. ಜಸ್ಟ್ ಗೆಸ್ಟ್ ಬಂದಾಗ ನೋಡ್ತಾ ಇದ್ದೀನಿ ನಾನು, ಎಷ್ಟು ಸುಲಭವಾಗಿ ಏನೋ ಮಾಡ್ತಾ ಇದ್ದೀರಾ. ಬೇರೆ ಅಂದ್ರೆ ಲೈಕ್ ಹಾಲನ್ನು ಕುದಿಯಕ್ಕೆ ಇಡಬೇಕು, ಗಂಟೆಗಟ್ಟಲೆ ಅದು ಕುದ್ದು ಗಟ್ಟಿಯಾಗಿ, ಆಮೇಲೆ ನಿಂಬೆ ಹಣ್ಣು ಅಥವಾ ವಿನಿಗರ್ ಹಾಕ್ಬಿಟ್ಟು ಅದನ್ನ ಹೊಡಿಬೇಕು, ಅದನ್ನ ಸೋಸ್ಕೊಳ್ಬೇಕು. ಅದ್ರ ಅವಶ್ಯಕತೆ ಇರುತ್ತೆ ಅಲ್ವಾ? ಇದು ಅದೆಲ್ಲ ಗೋಜು ನೋಡ್ಬಿಟ್ಟು ಬೇಡ ಅಂತ ಸ್ವೀಟ್ ಅಂಗಡಿಗೆ ಹೋಗಿ ಸ್ವೀಟ್ ತಂದು ಬಿಡ್ತಾರೆ ಎಲ್ಲರೂ. ಅದು ಹೆಲ್ತಿ ಕೂಡ ಅಲ್ಲ. ಇದಾದ್ರೆ ನಾವು ನೋಡಿರ್ತೀವಿ ಏನು ಐಟಮ್ ಯೂಸ್ ಮಾಡಿದೀವಿ ಅಂತ. ಸೊ ವಿ ಕ್ಯಾನ್ ಜಸ್ಟ್ ಇದರಲ್ಲಿ ನಿಮಗೆ ಬೇಕಿದ್ರೆ ಕೇಸರ್ ಹಾಕೋಬಹುದು. ನಾನು ಅದನ್ನು ಹಾಕೊಳ್ತಿದ್ದೀನಿ. ಸೊ ನಿಮಗೆ ಒಂದು ಆಪ್ಷನಲ್. ಯಾವಾಗಲೂ ಕೇಸರ್ ಹಾಕೋಬೇಕಾದ್ರೆ ಸ್ವಲ್ಪ ಹೀಗೆ ರಬ್ ಮಾಡಬೇಕು, ಕ್ರಶ್ ಮಾಡಿಬಿಟ್ಟು ಹಾಕಿದ್ರೆ ಅದ್ರ ವಾಸನೆನೂ ಬರುತ್ತೆ, ಪ್ಲಸ್ ಕಲರು ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ರಬ್ ಮಾಡಿ ಹಾಕ್ತಾ ಇದ್ದೀರಾ? ಹೌದು. ಸೊ ಇದು ನ್ಯಾಚುರಲ್ ಕಲರೇ ಬಂದ್ಬಿಡುತ್ತೆ. ಹೌದು. ನಾವು ಮತ್ತೆ ಕೇಸರ್ ಅಥವಾ ಬೇರೆ ಏನಾದರೂ ಯೂಸ್ ಅವಶ್ಯಕತೆ ಇಲ್ಲ. ಸೊ ನೀವು ಮೈಕ್ರೋವೇವ್ನ ಅವನ್ನ ಹೆಚ್ಚಾಗಿ ಬಳಸ್ತಿರ್ತೀರಾ ಮನೆಯಲ್ಲಿ? ಆಲ್ಮೋಸ್ಟ್ 75% ಅಂತಲೇ ಹೇಳ್ಬೋದು. ಹೌದಾ? ಅಷ್ಟೊಂದು ಉಪಯೋಗ ಮಾಡ್ತೀರಾ? ಕರೀಸು ಎಲ್ಲ ಅದರಲ್ಲೇ ಮಾಡ್ತೇನೆ. ಸಾಂಬಾರ್ ಕನ್ವೀನಿಯೆಂಟ್ ಅನ್ಸುತ್ತೆ, ಸುಲಭ ಅನ್ಸುತ್ತೆ. ಈವನ್ ನಾವು ಮಸಾಲ, ಪೀನಟ್ಸು, ಕುಕ್ಕೀಸು ಎಂಥದ್ದು ಬೇಕಿದ್ರು ಮಾಡ್ಕೋಬೋದು. ಯಾವ ಗೋಜು ಇಲ್ಲ. ಇದಂದರೆ ಹೊರಗಡೆ ಎಲ್ಲ ಸಿಡಿಯತ್ತೆ. ಸೊ ಇದನ್ನು ನಾನು 25 ಮಿನಿಟ್ಸು ಸೆಟ್ ಮಾಡಲಿಕ್ಕೆ ಇಟ್ಟಿರ್ತೀನಿ. ಆಯಿತಾ?
ಸೊ 20 ರಿಂದ 25 ನಿಮಿಷ ಇಟ್ಟರೆ ಅದು ಕರ್ಡಲ್ಲಾಗುತ್ತೆ ಅಂದ್ರೆ ಒಡಿಯುತ್ತೆ, ಮೊಸರು ಥರ ಆಗುತ್ತೆ. ಅವಾಗ ಕಲಾಕಂಡ್ಗೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಪನ್ನೀರ್ ಥರ ಟೆಕ್ಸ್ಚರ್ ಬಂದಿರುತ್ತೆ, ನೀಟಾಗಿ ಬರುತ್ತೆ. ಓಕೆ ಓಕೆ. ಸೊ ಸರಿ, ಆಗಿದ್ರೆ ಇದು 20 ರಿಂದ 25 ನಿಮಿಷ ನೆನಿಬೇಕು ಇವಾಗ. ಹೌದು ವೀಕ್ಷಕರೇ, ಸೊ ಅವರೆಲ್ಲ ಸಾಮಗ್ರಿಗಳನ್ನ ಮಿಕ್ಸ್ ಮಾಡಿದ್ದಾರೆ. ಒಂದು 20 ರಿಂದ 25 ನಿಮಿಷಗಳವರೆಗೆ ನಾವು ಕಾಯಬೇಕು. ಇವಾಗ 20 to 25 ಮಿನಿಟ್ಸು ನಾವು ಇಟ್ಟಿದ್ವಲ್ವಾ ಅದನ್ನು ಇವಾಗ ಕೈ ಆಡಿಸ್ಬಿಟ್ಟು ಒಂದು 3 ಮಿನಿಟ್ಸು ಫಸ್ಟು ಮೈಕ್ರೋವೇವಲ್ಲಿ ಇಟ್ಬಿಡೋಣ. ಸೊ ಇವಾಗ 3 ಮಿನಿಟ್ಸ್ 3 ಮಿನಿಟ್ಸ್ ಇಡೋದಾ? ಇದಕ್ಕೇನು ಕವರ್ ಏನು ಬೇಕಿಲ್ಲ, ಇದಕ್ಕೇನು ಮುಚ್ಚೋದು ಬೇಕಿಲ್ಲ. ಇದೇನು ಸಿಡಿಯಲ್ಲ ಅಲ್ವಾ? 3 ಮಿನಿಟ್ಸ್ ಫಸ್ಟ್ ಇಟ್ಕೊಳ್ಳೋಣ. ಹೊರಗಡೆ ಕಲಾಕಂಡೆಲ್ಲ ಅಷ್ಟೊಂದು ಎಕ್ಸ್ಪೆನ್ಸಿವ್ ಆಗಿರುತ್ತಲ್ವಾ? ನಿಜ ನಿಜ. ಇದ್ರಲ್ಲಿ ನಾವು 200 ರೂಪೀಸಲ್ಲಿ ಅರೌಂಡ್ 25 ಪೀಸಸ್ ಆರಾಮ್ಸೆ ಸಿಗುತ್ತೆ. ಈಗ ಅಷ್ಟೊಂದು ಪೀಸಸ್ ಆಗುತ್ತಾ ಇಷ್ಟರಿಂದ? ಖಂಡಿತ. ಇದು ನೋಡೋಣ ನೋಡಿ ಅದು ಹೇಗಾಗಿದೆ. ಎಷ್ಟು ಚೆನ್ನಾಗಿದೆ ಇದು. ಸೊ ಇದನ್ನ ಫುಲ್ ಅದರದ್ದು ಟೆಕ್ಸ್ಚರೇ ಚೇಂಜ್ ಆಗಿಬಿಟ್ಟಿದೆ. ಹೌದು. ಸೊ ಪೂರ ಸೈಡ್ಸ್ ಇಂದ ತಗೊಂಡು ಸೊ ನೀಟಾಗಿ ಎಲ್ಲಾನು ಕಲ್ಸ್ಕೊಂಡ್ಬಿಟ್ಟು ಒಂದ್ಸಲ ಎಲ್ಲ ಕಾರ್ನರ್ಸ್ ಇಂದ ತಗೊಂಡು ಇದು ಮಾಡ್ಕೊಳ್ಳೋದು, ಹೊಂದ್ಕೊಳ್ಬೇಕು ಅದು ಒಂದ್ಸಲ ಅಂತ. ಇಲ್ಲ ಅಂದ್ರೆ ಒಂದ್ ಕಡೆ ಗಟ್ಟಿ ಒಂದ್ ಕಡೆ ತೆಳು ಆ ಥರ ಉಳಿಯುತ್ತೆ. ಸೊ ಹಾಕ್ಬಿಡು. ಓ, ಆಗ್ಲೇ ಕಲಾಕಂದ್ ರೆಡಿ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಸೊ ಇನ್ನು 1 ಮಿನಿಟ್ ಇಡೋಣ. ಹಾಂ. ಸೊ ಮೊದಲನೇ ಸಲ 3 ನಿಮಿಷ ಇಡ್ತೀರಾ, ಆಮೇಲೆ ಒಂದೊಂದು ನಿಮಿಷ. ಸೊ ಟೋಟಲಿ 10 ಮಿನಿಟ್ಸು. ಸೊ 7 ಮಿನಿಟ್ಸು 1 ನಿಮಿಷ ಹಾಕ್ಕೊಂಡು ಮಾಡ್ಕೋಬೋದು. ಲಾಸ್ಟಲ್ಲಿ ಇಡಬೇಕಾದ್ರೆ ಲಾಸ್ಟ್ 10th ಮಿನಿಟ್ ಇಡ್ತೀವಲ್ಲ, ಅವಾಗ ನಾವು ಏಲಕ್ಕಿ ಪೌಡ್ರು ನಟ್ಸ್ ಎಲ್ಲ ಹಾಕ್ಕೊಂಡು ಇದು ಮಾಡ್ತೀವಿ. ಹಾಕಿ ಇಡಬೇಕು. ನೋಡಿ ಒಂದೊಂದು ಸತಿ ಓಪನ್ ಮಾಡಬೇಕಾದ್ರೆ ಅದು ಚೇಂಜ್ ಆಗ್ತಾ ಇದೆ, ಇನ್ನೂ ಗಟ್ಟಿ ಆಯಿತು. ಹೌದು, ಕರ್ಡಲ್ ಆಗ್ತಾ ಇದೆ ಅದು. ಹೌದು, ಖವಾ ಥರ ಬಂದಿದೆ ಅಲ್ವಾ ಟೆಕ್ಸ್ಚರು. ಇದು 5th ಮಿನಿಟ್. ಸೊ ನಾವು ಅದನ್ನ ನೆನ್ಪಿಟ್ಕೊಳ್ಬೇಕು ಎಷ್ಟು ನಿಮಿಷ ಮಾಡ್ತಾ ಇದ್ದೀವಿ ಅಂತ. ಸ್ವಲ್ಪ ಫೋಕಸ್ ಮಾಡ್ಕೋಬೇಕು. ಜಾಸ್ತಿ ಮಾಡಿದ್ರೆ ಗಟ್ಟಿ ಆಗುತ್ತಾ? ಹೇಗೆ ಈಗ 10 ಬಿಟ್ಟು 11 ನಿಮಿಷ 12 ನಿಮಿಷ ಮಾಡಿಬಿಟ್ರೆ ಮಾಡ್ಬೋದು, ಬಟ್ ಅವಾಗ ಟೆಕ್ಸ್ಚರ್ ಚೇಂಜ್ ಆಗುತ್ತೆ. ಒಂಥರ ಎಲಾಸ್ಟಿಕ್ ತರ ಬರುತ್ತೆ, ಸಾಫ್ಟ್ನೆಸ್ ಸಿಗಲ್ಲ. 10 ಮಿನಿಟ್ಸ್ ಇಟ್ಟರೆ ನಿಮಗೆ ಆ ಟೆಕ್ಸ್ಚರ್ ಪರ್ಫೆಕ್ಟ್ ಆಗಿ ಬರುತ್ತೆ. ಸೊ 5 ನಿಮಿಷ ಆಗಿದೆ, ಇನ್ನೂ 5 ನಿಮಿಷ ಬಾಕಿ ಇದೆ. 5 ನಿಮಿಷ ಬಾಕಿ ಇದೆ. ಗಟ್ಟಿ ಆಗ್ತಾ ಇದೆ ಅದು. ಇದರಲ್ಲಿ ಇಟ್ಕೊಂಡು ಕೈ ಆಡಿಸೋದೇ ಬೆಸ್ಟ್, ಇಲ್ಲಾಂದ್ರೆ ತುಂಬಾ ಬೆಸಿಗಿರುತ್ತೆ. ನೀವು ತೆಗೆದು ಹಾಕಿ ಎಲ್ಲ ಮಾಡ್ಕೊಳ್ಳೋ ಬೇಕಿಲ್ಲ. ಹೀಗೆ ಇದು ಮಾಡ್ಕೊಳ್ಬೋದು. ಸೊ ಅದರೊಳಗೆ ನಾವು ಕೈ ಆಡಿಸ್ಬಿಟ್ರೆ ಆಯ್ತು. ಇಟ್ಸ್ ಸ್ಟಿಲ್ ಬಾಯ್ಲಿಂಗ್. ಎಲ್ಲ ಮೇಲ್ಗಡೆ ತುಪ್ಪ ಬರ್ತಾ ಇದೆ ಅಲ್ವಾ? ಬೆಣ್ಣೆ ಹಾಕಿದ್ವಲ್ಲ, ಬೆಣ್ಣೆ ಹಾಕಿದ್ದು. ಸೊ 6 ಮಿನಿಟ್ಸ್ ಆಗಿದೆ. ಹೌದು ನೋಡಿ, ಅದು ಆ ಸೈಡ್ಸ್ ಎಲ್ಲ ಬಿಟ್ಟು ಬರುತ್ತಲ್ಲ, ಅವಾಗ ಅದು ಕರೆಕ್ಟ್ ಆಗಿದೆ ಅಂತ, ರೆಡಿ ಆಗಿದೆ ಅಂತ. ಸೆವೆನ್ ಮಿನಿಟ್ಸ್. ಸೊ ಬೇರೆ ಏನು ಕರ್ದಿರೋ ಅಂತದಿಲ್ಲ, ಎಣ್ಣೆ ಇಲ್ಲ, ಎಲ್ಲ ಹೆಲ್ದಿ ಆಗಿರುವಂತದ್ದೇ. ಇವಾಗ 7 ಮಿನಿಟ್ಸ್ ಆಯ್ತು. ತೆಗೆದು ನೋಡೋಣ. ಬಿಟ್ಟು ಸೊ ಇದೊಂದು ಮಾತ್ರ ಎವ್ರಿ ಮಿನಿಟ್ ನಾವು ತೆಗಿಬೇಕು, ಕೈ ಆಡಿಸ್ಬೇಕು. ಆಗಿದೆ ಅನ್ಸುತ್ತೆ, ಇದ್ರಲ್ಲಿ ಹೀಟ್ ಜಾಸ್ತಿ ಇದೆ ಅನ್ಸುತ್ತೆ. ಹೌದು. ಸೊ ಇನ್ನೊಂದು ಮಿನಿಟ್ ಇಟ್ಬಿಟ್ಟು ನಾವು ತೆಗೆದ್ಬಿಡೋಣ. ಸ್ವಲ್ಪ ಗಟ್ಟಿ ಬಂದಿದೆ ನೋಡಿ. ಆರಕ್ಕೆ ಬಿಟ್ರೆ ಇನ್ನೂ ಗಟ್ಟಿ ಬರುತ್ತೆ. ಸೊ ಇನ್ನೊಂದು ನಿಮಿಷ ಮಾಡಿದ್ರೆ ಸಾಕಲ್ವಾ? ಸೊ ನೋಡ್ಕೊಳ್ಬೇಕು, ಅವ್ರವ್ರ 8 ರಿಂದ 10 ನಿಮಿಷ ಸಾಕಾಗುತ್ತೆ. ಹಾಗಿದ್ರೆ ಲಾಸ್ಟ್ 8th ಮಿನಿಟ್ ಮೋಸ್ಟ್ಲಿ ರೆಡಿ ಆಗುತ್ತೆ ಅನ್ಸುತ್ತೆ. ನೋಡೋಣ. ಮಾಡಿದ್ಮೇಲೆ ಇದನ್ನ ತಣ್ಣಗಾಗ್ಬೇಕಾ? ತಣ್ಣಗಾಗಬೇಕು. ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊಳ್ಬೇಕಲ್ವಾ? ಆಗಿದೆ ಅಲ್ವಾ? ಆಗಿದೆ ನೋಡಿ, ಈ ಕನ್ಸಿಸ್ಟೆನ್ಸಿ ಬರಬೇಕು. ತೆಗೆಯೋಣ. ಸೊ ಮಧ್ಯೆ ಸ್ವಲ್ಪ ಬ್ರೌನ್ ಬಂದಿದೆ ಅಲ್ವಾ?
ಅದು ಬಂದಿಲ್ಲ ಅದು ಆ್ಯಕ್ಚುಲಿ ನೋಡಿ. ಬಂದಿಲ್ವಾ? ಅಲ್ಲ ಈ ಕೆಲವೊಂದು ಕಲಾಕಂದ್ ಸ್ವಲ್ಪ ಬ್ರೌನಿಶು ಇರುತ್ತಲ್ವಾ? ಹೌದು ನೋಡಿ, ಇದು ಕರೆಕ್ಟಾಗಿ ಆಗಿದೆ. ಕರೆಕ್ಟಾಗಿ ಆಗಿದೆ ಅಲ್ವಾ? ಸ್ವಲ್ಪ ಬ್ರೌನ್ ಆಗಿದೆ. ಸೊ ಇವಾಗ ಆಗಿದೆನಾ ಇಂದ್ರ ಅವರ? ಆಗಿದೆ. ಇದಕ್ಕೆ ಇವಾಗ ಏಲಕ್ಕಿ ಪೌಡರ್, ಒಂದು ಚಿಟಿಕೆ ಏಲಕ್ಕಿ ಪೌಡರ್ ಹಾಕ್ಕೊಳ್ಳೋಣ. ಚಮಚ ಕೊಡ್ಲಾ? ಒಂದು 1/4 ಟೀ ಸ್ಪೂನ್ ಅಷ್ಟು. ಎಲ್ಲ ಆದಮೇಲೆ ಲಾಸ್ಟಿಗೆ ಹಾಕ್ಕೊಳ್ಳೋದು. ಪ್ಲಸ್ ನನಗೆ ಡ್ರೈ ಫ್ರೂಟ್ಸು. ಸೊ ಫಸ್ಟು ಕ್ಯಾಶ್ಯೂ ನಟ್ಸ್ ಹಾಕ್ಕೊಳ್ತಿದ್ದೀನಿ. ಸೊ ಎಲ್ಲನೂ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಾದಾಮಿ, ಅದನ್ನು ತಿನ್ ಸ್ಲೈಸಸ್. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಆಯಿತಾ? ಎಷ್ಟು ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀರಾ ನೀವು ತಿನ್ನಾಗಿ. ಏನು ಪಿಸ್ತಾ ನೋಡೋಕ್ಕೆ ಎಷ್ಟು ರಿಚ್ ಅನ್ನಿಸ್ತಾ ಇದೆ. ಒಂದು 1 ಟೀ ಸ್ಪೂನ್ ಅಷ್ಟು ಹಾಕೋ. ಇದನ್ನೆಲ್ಲ ಸೇರಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಹದ ಚೆನ್ನಾಗಿ ಬಂದಿದೆ. ಸೊ ಒಂದೇ ಒಂದು ಬೌಲ್ನಲ್ಲಿ ಎಲ್ಲ ರೆಡಿ ಆಯಿತು. ಎಲ್ಲ ರೆಡಿ. ಸೊ ಪಾತ್ರೆ ಜಾಸ್ತಿನೂ ಬಿದ್ದಿಲ್ಲ ಅಲ್ಲ? ನಿಜ, ತೊಳೆಯೋಕ್ಕೂ ಈಸಿ. ಗ್ಲಾಸ್ ಐಟಮ್ ಆಗಿದ್ರಿಂದ ಅದೇ. ಸೊ ಇದನ್ನು ನೀಟಾಗಿ ಸೆಟ್ ಮಾಡ್ಕೊಳ್ಳೋಣ. ಸೊ ಹೀಗೆ ಒತ್ತಿಬಿಟ್ಟು ಒಂದು 6ಕ್ಕೆ ಬಿಡೋಣ. ಫ್ರಿಜ್ ಇದ್ದರೆ 6 ಬಿಟ್ಟು ಒಂದು 15 ಮಿನಿಟ್ಸ್ ಇಟ್ಟರೆ ನಿಮಗೆ ಇನ್ಸ್ಟೆಂಟಾಗಿ ಆಗುತ್ತೆ. ಸೊ ಆ ಫ್ರಿಜ್ಜಲ್ಲಿ ಇಟ್ಬಿಡ್ಬೋದು ಸ್ವಲ್ಪ ಹೊತ್ತು ಆರಿದ್ಮೇಲೆ. ಸ್ವಲ್ಪ ಆರಿದ್ಮೇಲೆ ನಾವು ಕಟ್ ಮಾಡ್ಕೋಬೇಕು. ಈಗಲೇ ಕಟ್ ಮಾಡಲಿಕ್ಕೆ ಸೆಟ್ ಆಗುತ್ತೆ. ಹೌದು ನೋಡಿ, ಒಂದೇ ಲೇಯರಲ್ಲಿ ಬಂತು. ಸೊ ಎಷ್ಟೊತ್ತು ಆರಕ್ಕೆ? ಒಂದು ಅರ್ಧ ಗಂಟೆ? ಸಾಕು, ಅರ್ಧ ಗಂಟೆ ಬೇಕಾಗುತ್ತೆ. ನೀವು ಬೇಕಿದ್ರೆ ಬೇರೆ ಇದ್ರಲ್ಲಿ ಹಾಕ್ಬೋದು. ಹಂಗೂ ಮಾಡ್ಬೋದು. ಒಂದು ತಟ್ಟೆಗೆ ಹಾಕ್ಬಿಟ್ಟು ಕಟ್ ಮಾಡ್ಕೋಬೋದು. ತುಪ್ಪ ಸವರಿ ಪ್ಲೇಟಲ್ಲಿ ಹಾಕ್ಕೊಂಡು ಅದನ್ನು ಮಾಡ್ಕೋಬೋದು. ಬಟ್ ನಾನು ಒಂದೇ ಪಾತ್ರೆನಲ್ಲಿ ಬಿಟ್ಟಿರತ್ತಲ್ವಾ, ಸೊ ಇದರಲ್ಲೇ ಮಾಡ್ಕೊಂಡು ಬಿಡ್ಬೋದು. ಯಾಕೆ ಸುಮ್ಮನೆ ಅನ್ನೆಸೆಸರಿ ಕೆಲಸ ಮಾಡ್ಕೋಬೇಕಲ್ವಾ? ಕರೆಕ್ಟ್. ಸೊ ದಟ್ಸ್ ಇಟ್. ಸೂಪರ್ ಆಗಿದೆ. ನಿಮ್ಗೆ ಇನ್ನೂ ಬೇಗ ಮೀನ್ಸ್ ನೀಟಾಗಿ ಸೆಟ್ ಆಗಬೇಕು ಅಂದರೆ ಕೈ ಸ್ವಲ್ಪ ಒದ್ದೆ ಮಾಡಿಕೊಂಡು ಪ್ರೆಸ್ ಮಾಡಿದ್ರೆ ನೀಟಾಗಿ ಆಗುತ್ತೆ. ಪ್ಲಸ್ ಬೇಗ ತಣ್ಣಗಾಗುತ್ತೆ. ಇನ್ನು 6ಕ್ಕೆ ಬಿಡೋಣ. ಈಗ ಇದು ಬೆಚ್ಚಗಾಗಿದೆ, ನಾವು ಕಟ್ ಮಾಡೋಣ. ಸೊ ಇವಾಗ ಫುಲ್ ತಣ್ಣಗಾಗಿದೆ. ಸೊ ಇವಾಗ ನಮಗೆ ಈಸಿ ಕಟ್ಟಿಂಗ್ ಅಂದರೆ ಇದನ್ನು ತಣ್ಣೀರಲ್ಲಿ ನೈಫನ್ನು ಕತ್ತಿನ ಡಿಪ್ ಮಾಡಿ ಅಂಟ್ಕೊಳ್ಳಲ್ಲ. ಗಟ್ಟಿಯಾಗಿದೆ. ಸೊ ನಿಮ್ಮ ಯಾವ ಸೈಜ್ ಬೇಕೋ ಆ ಸೈಜಿಗೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಫ್ರಿಜ್ಜಲ್ಲಿ ಇಟ್ಟಿದ್ರೆ ಇನ್ನೂ ಗಟ್ಟಿ ಕರೆಕ್ಟಾಗಿ ಬರ್ತೀವಿ. ಒಂದು ಸ್ವಲ್ಪ ಹೊತ್ತು ಹೊರಗಡೆ ಇಟ್ಟು ಆಮೇಲೆ ಫ್ರಿಜ್ಜಲ್ಲಿ ಇಡ್ಬೋದು. ಇಡ್ಬೋದು. ಇವಾಗ ನಾನು ಪಿಸ್ತಾಯಿಂದ ಒಂದೊಂದು ಪೀಸನ್ನು ಇಟ್ಟು ಡೆಕೋರೇಟ್ ಮಾಡ್ತಿದ್ದೀನಿ. ಸ್ವಲ್ಪ ಆರಬೇಕು, ಅವಾಗ ಕರೆಕ್ಟ್ ಶೇಪು ಬರುತ್ತೆ. ಇದು ನೀವು ಡೈಮಂಡ್ ಶೇಪ್ ಬೇಕಾದ್ರೂ ಕಟ್ ಮಾಡ್ಕೋಬೋದು. ರೆಕ್ಟಾಂಗಲ್. ಹೌದು, ಬೆಚ್ಚಗಿದೆ. ಸ್ವಲ್ಪ ಕೂಲ್ ಆಗಬೇಕು, ಕರೆಕ್ಟ್ ಶೇಪ್ ಬರುತ್ತೆ. ಒಂದು ಚಮಚ ಏನಾದರೂ ಕೊಡಲಾ ತೆಗಿಯೋಕ್ಕೆ? ಇಲ್ಲ, ಸಾಕು. ಅದರಿಂದನೇ ಬರುತ್ತಲ್ವಾ? ಏನು ಪ್ಲೇಟಿಂಗ್ ಶುರು ಮಾಡ್ಕೊಳ್ಳೋಣವಾ? ಮಾಡಿ. ಮಾಡೋದು ಎಷ್ಟು ಮುಖ್ಯನೋ ಅದನ್ನ ಪ್ರೆಸೆಂಟ್ ಮಾಡೋದು ಕೂಡ ಅಷ್ಟೇ ಮುಖ್ಯ ಅಲ್ವಾ? ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ ಪ್ಲೇಟಲ್ಲಿ. ಅದು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಈಗ ಕಲಾಕಂಡ್ ರೆಡಿಯಾಗಿದೆ. ಕಲಾಕಂದ್ ರೆಡಿ ಆಗಿದೆ. ಟೇಸ್ಟ್ ಮಾಡಿ ನೋಡಿ ಹೇಳಿ ಆಯ್ತಾ. ಚೆನ್ನಾಗಿ ನೀವು ಪ್ಲೇಟಿಂಗ್ ಮಾಡಿಕೊಟ್ಟಿದ್ದೀರಾ, ನೋಡಿದ್ರೇ ಖುಷಿ ಆಗ್ತಾ ಇದೆ. ಕಾಯ್ತಾ ಇದ್ದೀನಿ ನಾನು ಅವಾಗಿಂದ. ವೀಕ್ಷಕರೇ ನೋಡಿ, ಕಲಾಕಂದ್ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ನಿಮಗೆ ಕೂಡ ಬಾಯಲ್ಲಿ ನೀರು ಬರ್ತಾ ಇದೆ ಅಂತ ನನಗೆ ಗೊತ್ತು. ನೋಡಿ ಅದು ಎಷ್ಟು ಹದವಾಗಿದೆ, ಅದರದ್ದು ಟೆಕ್ಸ್ಚರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ನಾನಂತರೂ ಅವಾಗಿಂದ ಕಾಯ್ತಾ ಇದ್ದೀನಿ ರುಚಿ ನೋಡೋಕ್ಕೆ. ರುಚಿ ನೋಡೇ ಬಿಡ್ತೀನಿ. ನೋಡಿ ಎಷ್ಟು ಹಗುರವಾಗಿದೆ ಅಂದರೆ ಕೈಯಲ್ಲಿ. ಆಹಾ, ರುಚಿ ನೋಡ್ತೀನಿ. ಹೊಟ್ಟೆ ಹುರ್ಕೊಳ್ಬೇಡಿ. ಖಂಡಿತ ಹೊಟ್ಟೆ ಹುರ್ಕೊಳ್ಳುತ್ತೆ. ಅದ್ಭುತವಾಗಿ ಬಂದಿದೆ ಟೆಕ್ಸ್ಚರು. ಬಾಯಲ್ಲಿ ಎಷ್ಟು ಸಾಫ್ಟ್ ಆಗಿದೆ. ಹಾಲು, ತುಪ್ಪ, ಡ್ರೈ ಫ್ರೂಟ್ಸು ಬಾಯಲ್ಲಿಟ್ಟರೆ ನಂಗೆ ಮಾತೇ ಬರ್ತಾ ಇಲ್ಲ ನಿಜ ಹೇಳಬೇಕು ಅಂದರೆ. ಆಹಾ, ಇದನ್ನೆಲ್ಲ ಹಿಂಗೆ ಖಾಲಿ ಮಾಡಿಬಿಡೋಣ ಕೂತ್ಕೊಂಡು ಅನ್ನಿಸ್ತಾ ಇದೆ. ನಾನೇನೋ ಇಲ್ಲಿ ರುಚಿ ನೋಡ್ತೀನಿ. ಮತ್ತು ನೀವು ತುಂಬ ಸುಲಭ ಅಲ್ವಾ? ಹಾಗಾದರೆ ಯಾಕೆ ನೀವೆಲ್ಲ ಮಾಡಿ ರುಚಿ ನೋಡಬಾರ್ದು? ಈಗ ಕಲಾಕಂದ್ ಮಾಡುವ ವಿಧಾನವನ್ನು ಮತ್ತೊಮ್ಮೆ ನೋಡೋಣವೇ? ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಕಂಡೆನ್ಸ್ಡ್ ಮಿಲ್ಕ್ 1 ಟಿನ್, ಬೆಣ್ಣೆ ಅಥವಾ ತುಪ್ಪ 2 ಚಮಚ, ಮೊಸರು 2 ಚಮಚ, ಹಾಲಿನ ಪುಡಿ 6 ಚಮಚ, ಏಲಕ್ಕಿ ಪುಡಿ 1/4 ಚಮಚ, ಕೇಸರಿ ಸ್ವಲ್ಪ, ಬಾದಾಮಿ, ಗೋಡಂಬಿ, ಪಿಸ್ತಾ ಅಲಂಕಾರಕ್ಕೆ. ಮಾಡುವ ವಿಧಾನ: ಕಂಡೆನ್ಸ್ಡ್ ಮಿಲ್ಕ್, ಬೆಣ್ಣೆ, ಮೊಸರು, ಹಾಲಿನ ಪುಡಿ ಮತ್ತು ಸ್ವಲ್ಪ ಕೇಸರಿ ಈ ಎಲ್ಲ ಸಾಮಗ್ರಿಗಳನ್ನು ಒಂದು ಮೈಕ್ರೋವೇವ್ ಬೌಲ್ಗೆ ಹಾಕಿ ಚೆನ್ನಾಗಿ ಮಿಶ್ರ ಮಾಡಿ 20 ರಿಂದ 25 ನಿಮಿಷ ಬಿಡಬೇಕು. ನಂತರ ಇದನ್ನು ಮೈಕ್ರೋವೇವ್ನಲ್ಲಿ 3 ನಿಮಿಷ ಇಟ್ಟು ಬಿಸಿ ಮಾಡಬೇಕು. ಆಮೇಲೆ ನಿಮಿಷಕ್ಕೊಮ್ಮೆ ಅದನ್ನು ಅವನ್ನಿಂದ ತೆಗೆದು ಕೈಯಾಡಿಸಿ ಮತ್ತೆ 8 ರಿಂದ 10 ನಿಮಿಷದವರೆಗೆ ಬಿಸಿ ಮಾಡಬೇಕು. ಆಮೇಲೆ ಬಾದಾಮಿ, ಗೋಡಂಬಿ ಮತ್ತು ಪಿಸ್ತಾ ಚೂರುಗಳಿಂದ ಅಲಂಕರಿಸಿ ಒತ್ತಿ ಬೇಕಾದ ಆಕಾರದಲ್ಲಿ ಕತ್ತರಿಸಿ ಅರ್ಧ ಗಂಟೆ ಫ್ರಿಜ್ನಲ್ಲಿ ತಣಿಸಿದರೆ ಮೃದುವಾದ ಕಲಾಕಂದ್ನ ಅದ್ಭುತವಾದ ರುಚಿಯನ್ನು ನಾವು ಸವಿಯಬಹುದು. ಇಂದ್ರ ಅವರೇ, ಆಹಾ, ನಾನು ಏನು ಹೇಳಬೇಕು ಅಂತ ನನಗೆ ಮಾತೇ ಹೊರಡ್ತಾ ಇಲ್ಲ. ಆಹಾ, ಎಂಥ ರುಚಿ ಅಂತ ಮಾತ್ರ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ. ನನಗೂ ತುಂಬ ಖುಷಿ ಆಯಿತು.